ಹಾಯ್ ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತು ನಾನು ಹೋಟೆಲ್ ಶೈಲಿಯ ಉದ್ದಿನವಡೆ ರೆಸಿಪಿ ತೊಗೊಂಡ್ಬಂದೀನಿ. ಎಷ್ಟು ಚೆನ್ನಾಗಿ ರೌಂಡಾಗಿ ಉದ್ದಿನವಡೆ ಮಾಡ್ಕೋಬೋದು. ಸ್ವಲ್ಪನೂ ಕೂಡ ಎಣ್ಣೆ ಹಿಡಿದಿಲ್ಲ. ಸೂಪರಾಗಿ ಉದ್ದಿನವಡೆ ಹೋಟೆಲ್ ರೀತಿ ಮಾಡ್ಕೊಂಡು ತಿನ್ಬೋದು ಮನೆಯಲ್ಲೇ. ಯಾವ ರೀತಿ ಅಂತ ಬನ್ನಿ ನಿಮಗೂ ಕೂಡ ತೋರಿಸ್ತೀನಿ. ಚೆನ್ನಾಗಿ ಕ್ರಿಸ್ಪಿಯಾದ ಉದ್ದಿನವಡೆ ಹೋಗಿ ನೋಡ್ಕೊಂಡು ಬರೋಣ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ನಾನು ಅದಕ್ಕೋಸ್ಕರ ಉದ್ದಿನಬೇಳೆ ನೆನೆ ಹಾಕಿದ್ದೀನಿ. ನೋಡಿ, ಒಂದು 2 ಗಂಟೆಗಳ ಕಾಲ ಚೆನ್ನಾಗಿ ಉದ್ದಿನಬೇಳೆ ನೆನೆ ಹಾಕಿದ್ದೀನಿ. ಸ್ವಲ್ಪ ಅದು ಹೊಲದು ಉದ್ದಿನಬೇಳೆ, ಅದಕ್ಕೋಸ್ಕರ ಒಳಗಡೆ ಸ್ವಲ್ಪ ಬ್ಲ್ಯಾಕ್ ಥರ ಇದೆ, ಅದು ಸಪ್ಪೆ ಇರುತ್ತೆ. ಅದು ಚೆನ್ನಾಗಿ ತೊಳ್ಕೊಂಡು ಸ್ವಲ್ಪ ಸಣ್ಣ ಮಿಕ್ಸಿ ಜಾರ್ ಒಳಗಡೆ ಚೆನ್ನಾಗಿ ಮಿಕ್ಸಿ ಜಾರ್ ಕೂಡ ತೊಳ್ಕೊಂಡಿದ್ದೀನಿ. ಅದರೊಳಗಡೆ ನನಗೆ ಚೆನ್ನಾಗಿ ಉದ್ದಿನಬೇಳೆ ನೀರೆಲ್ಲ ಜಾನಿ ಹಾಕೋಬೇಕು. ಸ್ವಲ್ಪ ಜಾಸ್ತಿ ನೀರೊಳಗಡೆ ಹಾಕ್ಕೊಳ್ಬೇಡಿ. ಉದ್ದಿನವಡೆ ಮಾಡಿದ್ರೆ ಸ್ವಲ್ಪ ಉದ್ದಿನಬೇಳೆಗೆ ನೀರು ಜಾಸ್ತಿ ಹಾಕೋಬೇಡಿ. ಯಾಕಂದರೆ ಸ್ವಲ್ಪ ತೆಳುವಾದ್ರೂ ಕೂಡ ಉದ್ದಿನವಡೆ ಚೆನ್ನಾಗಿ ಬರೋದಿಲ್ಲ. ಅದಕ್ಕೆ ಒಂದು 2 ಸ್ಪೂನಷ್ಟು ಮಾತ್ರ ನೀರು ಹಾಕ್ಕೊಂಡು ಉದ್ದಿನಬೇಳೆ ರುಬ್ಕೋಬೇಕು. ನೋಡಿ, ಮತ್ತೆ ನೀರು ಹಾಕೋ ಅವಶ್ಯಕತೆ ಇಲ್ಲ. ಒಂದು 2 ಸ್ಪೂನ್ ಅಷ್ಟೇ, ಒಂದು ಚಿಕ್ಕ ಸ್ಪೂನಿಂದ 2 ಸ್ಪೂನಷ್ಟು ನೀರು ಹಾಕ್ಕೊಂಡು ಉದ್ದಿನಬೇಳೆ ಚೆನ್ನಾಗಿ ಈ ರೀತಿ ರುಬ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ನುಣ್ಣಗೆ ರುಬ್ಬಿದ್ದೀನಿ. ಒಂದು ಬೌಲ್ ಒಳಗಡೆ ತೆಕ್ಕೋತೀನಿ. ನೋಡಿ, ನಾನು ಈಗ ಫ್ರೆಂಡ್ಸ್ ಒಂದು ಬೌಲ್ ಒಳಗಡೆ ತೆಕ್ಕೊಂಡಿದ್ದೀನಿ. ಒಂದು 2 ಗಂಟೆಗಳ ಕಾಲ ಚೆನ್ನಾಗಿ ಇದು ಬಿಟ್ಬಿಡಬೇಕು. ಬಿಟ್ಟ ಮೇಲೆ ಅದರೊಳಗಡೆ ಏನು ಹಾಕ್ತೀನಿ ಅಂತ ತೋರಿಸ್ತೀನಿ. ಆಮೇಲೆ ಕೂಡ ನಿಮ್ಮನ್ನು ಕೂಡ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಇದು ಹಿಟ್ಟೆಲ್ಲ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳಿ. ಬೇಗನೆ ಬೇಕಾದರೆ ಸ್ವಲ್ಪ ಹಿಟ್ಟು ರುಬ್ಕೊಂಡು ಕೂಡ ಅದೇ ಬೇಗನೆ ಕೂಡ ಹಾಕ್ಕೋಬೋದು. ಇಲ್ಲಾಂದರೆ ಸ್ವಲ್ಪ ಒಂದು 2 ಗಂಟೆಗಳ ಕಾಲ ಹಿಟ್ಟು ಹೊರಗಡೆ ಇಟ್ಕೊಂಡು ಉದ್ದಿನವಡೆ ಹಾಕೋದಕ್ಕೆ ತೊಗೊಂಡ್ಬಿಡಿ, ಚೆನ್ನಾಗಿ ಬರುತ್ತೆ. ಈಗ ನಾನು ಸ್ವಲ್ಪ ನೀರು ಕೈಗೆ ಹಚ್ಕೊಂಡು ಈ ರೀತಿ ರೌಂಡಾಗಿ ಉದ್ದಿನವಡೆ ಬಿಟ್ಕೊಳ್ಳೋದು ಯಾವ ರೀತಿ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ರೌಂಡಾಗಿ ಉದ್ದಿನವಡೆ ಬಿಟ್ಕೋಬೇಕು. ಸೂಪರಾಗಿ ಬರುತ್ತೆ. ಆ ಕಡೆ ಎಣ್ಣೆನೂ ಕೂಡ ಚೆನ್ನಾಗಿ ಕಾಯ್ದಿದೆ. ನಾನು ಎಣ್ಣೆ ಒಳಗಡೆ ಬಿಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ರೌಂಡಾಗಿ ಉದ್ದಿನವಡೆ. ಮತ್ತೆ ಒಂದು ವಡೆ ಬಿಡಬೇಕು. ಮತ್ತೆ ಸ್ವಲ್ಪ ಕೈ ನೀರು ಹಚ್ಕೊಂಡು ಮತ್ತೆ ಹಿಟ್ಟು ತೊಗೊಂಡು ಮತ್ತೆ ವಡೆ ರೌಂಡಾಗಿ ಮಾಡ್ಕೋಬೇಕು. ಕೈ ಮೇಲೇ ಚೆನ್ನಾಗಿ ಬರುತ್ತೆ. 1-2 ಸರ್ತಿ ಚೆನ್ನಾಗಿ ಬರೋದಿಲ್ಲ. ಮತ್ತೆ ಮತ್ತೆ ಹಾಕ್ತಾಯಿರಿ, ಬರುತ್ತೆ ಚೆನ್ನಾಗಿ ವಡೆ. ಹೋಟೆಲ್ ರೀತಿಯೇ ವಡೆ ಬರುತ್ತೆ ಸೂಪರಾಗಿ. ಏನು ಸ್ವಲ್ಪನೂ ಸೋಡಾ ಇಲ್ಲ, ಏನಿಲ್ಲ. ಎಣ್ಣೆನೂ ಕೂಡ ಮತ್ತು ಸ್ವಲ್ಪನೂ ಅಬ್ಸರ್ವ್ ಮಾಡ್ಕೊಳ್ಳಲು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ನಾನು ಎಣ್ಣೆ ಒಳಗಡೆ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದ್ದೀನಿ. ಎಣ್ಣೆನೂ ಕೂಡ ಚೆನ್ನಾಗಿ ಮೀಡಿಯಮ್ ಉರಿ ಒಳಗಡೆ ಇಟ್ಕೋಬೇಕು. ಜಾಸ್ತಿ ಹೈ ಉರಿ ಇಟ್ಕೋಬೇಡಿ. ಚೆನ್ನಾಗಿದು ಕರಿತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ರೌಂಡಾಗಿ ಬಂದಿದೆ ಅಂತ. ನೀವು ಕೂಡ ಹೋಟೆಲ್ ರೀತಿ ಉದ್ದಿನವಡೆ ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್, ಯಾವ ರೀತಿ ಅಂತ ನನಗೂ ಕೂಡ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮಗೂ ಕೂಡ ಈ ರೆಸಿಪಿ ಇಷ್ಟ ಆಯ್ತಂದರೆ ನನಗೆ ಲೈಕ್ ಆ್ಯಂಡ್ ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆ್ಯಂಡ್ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ ಫ್ರೆಂಡ್ಸ್. ನೀವು ಬೆಲ್ಲೈಕನ್ ಪ್ರೆಸ್ ಮಾಡಿದ್ರೆ ನಾನು ಮಾಡಿರೋ ವಿಡಿಯೋ ನಿಮ್ಮ ಹತ್ರ ನೋಟಿಫಿಕೇಷನ್ ಬರುತ್ತೆ. ನಿಮಗೂ ಕೂಡ ನೋಡೋಕ್ಕೂ ಸಿಗುತ್ತೆ. ಅದಕ್ಕೋಸ್ಕರ ನಾನು ವಿಡಿಯೋ ಚೆನ್ನಾಗಿ ಲೈಕ್ ಕೊಡಿ, ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ಚೆನ್ನಾಗಿ ಕರಿಬೇಕಿದು. ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಸೂಪರಾಗಿ ಬರುತ್ತೆ. ನೀವು ಕೂಡ ಟ್ರೈ ಮಾಡ್ಬೋದಲ್ಲ ಮನೆಯಲ್ಲಿ ಹೋಟೆಲ್ ರೀತಿ ಉದ್ದಿನವಡೆ. ಇಷ್ಟ ಆಗೋದ್ರೆ ಚಟ್ನಿ ಸಾಂಬಾರು ಎದಕ್ಕೂ ಕೂಡ ಚೆನ್ನಾಗಿ ತಿನ್ಬೋದು ಹಚ್ಕೊಂಡು. ಸೂಪರಾಗಿರುತ್ತೆ. ಇಡ್ಲಿ ಚಟ್ನಿ ಸಾಂಬಾರು ಎಷ್ಟು ಮಾರ್ನಿಂಗ್ ಟಿಫನ್ಗೆ ಸೂಪರಾಗಿರುತ್ತೆ ಫ್ರೆಂಡ್ಸ್. ಇದು ಚೆನ್ನಾಗಿ ನಾನೆಲ್ಲ ಗೋಲ್ಡನ್ ಬ್ರೌನ್ ಆಗೋವರೆಗೂ ಚೆನ್ನಾಗಿ ಕರಿತೀನಿ. ಕರೆದಾದ್ಮೇಲೆ ಒಂದು ಪ್ಲೇಟ್ನಲ್ಲಿ ಸರ್ವ್ ಮಾಡ್ತೀನಿ. ನಿಮಗೂ ಕೂಡ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸ್ವಲ್ಪನೂ ಕೂಡ ಎಣ್ಣೆ ಹಿಡಿದಿಲ್ಲ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ರೌಂಡಾಗಿ ಬಿಟ್ಕೋಬೋದು. ಫಸ್ಟಿಗೆ ಒಂದು ಸ್ವಲ್ಪ ಬರೋದಿಲ್ಲ, ಮತ್ತೆ ಹಾಗೆ ಬಿಡ್ತಾ ಹೋದರೆ ಬರುತ್ತೆ. ನೋಡಿ, ಇದು ರೆಡಿ ಆಯ್ತು. ನೋಡಿ, ಒಂದು ಪ್ಲೇಟ್ನಲ್ಲಿ ತೆಗಿತಾ ಇದ್ದೀನಿ. ಎಲ್ಲನೂ ಕೂಡ ಒಂದು ಪ್ಲೇಟ್ನಲ್ಲಿ ತೆಕ್ಕೋತೀನಿ. ಈಗ ನೋಡಿ, ಸರ್ವ್ ಮಾಡಿದ್ದೀನಿ ಒಂದು ಪ್ಲೇಟ್ ಒಳಗಡೆ. ಎಷ್ಟು ಚೆನ್ನಾಗಿ ಹೋಟೆಲ್ ರೀತಿ ಉದ್ದಿನವಡೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಕೂಡ ನೋಡಿ ಟ್ರೈ ಮಾಡಿ. ಇಷ್ಟ ಆಯ್ತಂದರೆ ಏನು ಮಾಡಬೇಕಂತ ಹೇಳಿದ್ದೀನಿ ಫ್ರೆಂಡ್ಸ್ ನೋಡಿಕೊಂಡು. ಈ ವಿಡಿಯೋ ನೀವು ಕೂಡ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ನಾನು ಮತ್ತೊಂದು ವಿಡಿಯೋ ಜೊತೆ ನಿಮ್ಮನ್ನು ಕೂಡ ಸಿಗ್ತೀನಿ ಫ್ರೆಂಡ್ಸ್. ಬಾಯ್. ಥ್ಯಾಂಕ್ ಯು ಫಾರ್ ವಾಚಿಂಗ್ ಮೈ ಚಾನಲ್.